ವೀಕ್ಷಕರಿಗೆ ಸ್ವಾಗತ. ವಿಜಯ್ ಭಾಸ್ಕರ್ ಅವರ ಸಂಗೀತ ಯಾನದಲ್ಲಿ ನಾನು ಕಳೆದ ಎರಡು ಸಂಚಿಕೆಯಿಂದ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಜಯ್ ಭಾಸ್ಕರ್ ಕನ್ನಡದ ಬಹುತೇಕ ನಿರ್ದೇಶಕರಿಗೆ ಜೀವ ತುಂಬಿದಂತಹ ಸಂಗೀತ ನಿರ್ದೇಶಕರು. ಅವರು ಬೇರೆ ಬೇರೆಯ ಮಾದರಿಯ ನಿರ್ದೇಶಕರು, ಆದರೆ ಅವರ ಬಹುತೇಕ ಸಿನಿಮಾಗಳಿಗೆ ಸಂಗೀತ ಕೊಟ್ಟವರು ವಿಜಯ್ ಭಾಸ್ಕರ್ ಅನ್ನೋದು ನೀವು ಬಹಳ ಗಮನಿಸಬೇಕು. ಅಂಥ ನಿರ್ದೇಶಕರಲ್ಲಿ ಎನ್ ಲಕ್ಷ್ಮೀನಾರಾಯಣ್, ಗೀತಪ್ರಿಯ, ಕೆ ಎಸ್ ಎಲ್ ಸ್ವಾಮಿ, ಪುಟ್ಟಣ್ಣ ಕಣಗಲ್ ಮುಖ್ಯವಾದವರು. ಈ ನಾಲ್ಕು ನಿರ್ದೇಶಕರು ಕೂಡ ಬೇರೆ ಬೇರೆ ಮಾದರಿಯ ಸಿನಿಮಾಗಳನ್ನು ಮಾಡ್ಕೊಂಡು ಬಂದವರು. ಆದರೆ ಅವರ ಸಿನಿಮಾದ ಹಿಂದಿನ ಶಕ್ತಿ ವಿಜಯ್ ಭಾಸ್ಕರ್. ಎನ್ ಲಕ್ಷ್ಮೀನಾರಾಯಣ್ ಸತ್ಯಜಿತ್ ರೇಯಿಂದ ಪ್ರಭಾವಕ್ಕೊಳಗಾದವರು. ಸಂಗೀತ ಅಭ್ರ ಆಗಬಾರ್ದು, ಅದು ಮೆಲೋಡ್ರಾಮಾ ಆಗಬಾರ್ದು. ಸಂಗೀತ ಹೃದಯವನ್ನು ಎಷ್ಟು ಆಸ್ವಾದಿಸಬೇಕೋ ಅದಕ್ಕೆ ಅದರ ಗಡಿಯನ್ನು ದಾಟಬಾರ್ದು ಅನ್ನೋದನ್ನು ಬಹಳ ನಂಬಿಕೆಯನ್ನು ಇಟ್ಕೊಂಡಂಥವ್ರು. ಮತ್ತು ಚಿತ್ರಗೀತೆಗಳನ್ನು ಬಳಸೋದಕ್ಕೆ ಎನ್ ಲಕ್ಷ್ಮೀನಾರಾಯಣವರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಚಿತ್ರಗೀತೆಗಳು ಸಿನಿಮಾದ ಸ್ವರೂಪವನ್ನು ಹಾಳು ಮಾಡುತ್ತೆ ಅಂತಲೇ ಅವ್ರು ಹೇಳ್ಕೊಂಡು ಬಂದಂಥವ್ರು. ವಿಶೇಷ ಅಂತಂದರೆ ವಿಜಯ್ ಭಾಸ್ಕರ್ ಇದ್ದಿದ್ದರಿಂದ ಅವರ ಸಿನಿಮಾಗಳಲ್ಲಿ ಚಿತ್ರಗೀತೆಗಳಿದೆ, ಬಹಳ ಜನಪ್ರಿಯ ಚಿತ್ರಗೀತೆಗಳಿದೆ. ಇದು ಲಕ್ಷ್ಮೀನಾರಾಯಣವರ ಸಿನಿಮಾಗಳಿಗೆ ವಿಜಯ್ ಭಾಸ್ಕರ್ ಕೊಟ್ಟಂತಹ ಭಾಳ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ನೀವು ಬರೀ ಕನ್ನಡ ಮಾತ್ರ ಅಲ್ಲ, ಭಾರತದ ಕಲಾತ್ಮಕ ಸಿನಿಮಾಗಳ ಪಟ್ಟಿಯನ್ನೇ ನೋಡ್ಕೊಂಡು ಬನ್ನಿ. ಲಕ್ಷ್ಮೀನಾರಾಯಣ ಎರಡು ಮೂರು ಸಿನಿಮಾಗಳಲ್ಲಿ ಇರುವಷ್ಟು ಜನಪ್ರಿಯ ಚಿತ್ರಗೀತೆಗಳು ಯಾವ ಕಲಾತ್ಮಕ ಸಿನಿಮಾಗಳಲ್ಲಿ ಕೂಡ ಇಲ್ಲ. ಮತ್ತು ಈ ಚಿತ್ರಗೀತೆಗಳು ಆ ಸಿನಿಮಾದ ಕಲಾತ್ಮಕತೆಗೆ ಯಾವ ಭಂಗವನ್ನು ತಂದಿಲ್ಲ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಸಂಗತಿ. ನೆನಪಿಡಲೇಬೇಕಾದಂಥ ಸಿನಿಮಾ ನಾಂದಿ. ನಾಂದಿ ಇಷ್ಟೊತ್ತಿಗಾಗಲೇ ಲಕ್ಷ್ಮೀನಾರಾಯಣ್ ಒಂದು ಕಿರುಚಿತ್ರ ಮಾಡಿದರು. ಕಿರುಚಿತ್ರವನ್ನು ಮಾಡಿ ಅದಕ್ಕೆ BBCಯಿಂದ ಪ್ರಶಸ್ತಿಯನ್ನು ಪಡೆದು ಪ್ರಸಿದ್ಧರಾಗಿದ್ದರು. ಅವರಿಗೆ ಸ್ವತಂತ್ರ ನಿರ್ದೇಶಕರಾಗುವ ಅವಕಾಶ ಸಿಕ್ಕಿರಲಿಲ್ಲ. ಅಂತಹ ಅವಕಾಶ ಮಾಡಿಕೊಟ್ಟಂಥವರು ವಾದಿರಾಜವರು. ನಾಂದಿ ವಾದಿರಾಜ್ ಅವರ ನಿರ್ಮಾಣದ ಚಿತ್ರ. ಆರ್ ಎನ್ ಜಿ ಗೋಪಾಲ್ ಈ ಚಿತ್ರಕ್ಕೆ ಚಿತ್ರಕಥೆ ಸಂಭಾಷಣೆಯನ್ನು ಬರೆದರು. ಸಂಗೀತವನ್ನು ವಿಜಯ್ ಭಾಸ್ಕರ್ ಕೊಟ್ಟರು. ಅಲ್ಲಿ ಒಂದು ಸಣ್ಣ ಘರ್ಷಣೆಯ ವಾತಾವರಣ ಇತ್ತು. ಯಾಕೆ ಅಂತಂದರೆ ಸಂಗೀತ ವಿಜಯ್ ಭಾಸ್ಕರ್ ಅವರ ಆಯ್ಕೆ, ವಾದಿರಾಜ್ ಅವರ ಆಯ್ಕೆ, ಆದರೆ ಲಕ್ಷ್ಮೀನಾರಾಯಣ ಅವರ ಆಯ್ಕೆ ಅಲ್ಲ. ಲಕ್ಷ್ಮೀನಾರಾಯಣ ಸಂಗೀತ ಬೇಕು ಬೇಡ ಈ ಥರದ ಚರ್ಚೆಗಳೇ ನಡೀತಿದ್ದ ಕಾಲದಲ್ಲಿ ನಾಂದಿ ಸಿನಿಮಾ ನೋಡಿದ್ರೆ ಅದರ ಕತೆ ಗೊತ್ತಿರುತ್ತೆ. ನಾಯಕ ಮೊದಲನೇ ಹೆಂಡತಿನ ಕಳ್ಕೊಂಡಿದ್ದಾನೆ. ವಿಶೇಷ ಚೇತನ ಹುಡುಗಿಯನ್ನು ಎರಡನೇ ಮದುವೆ ಆಗಿದ್ದಾನೆ. ಇಡೀ ಸಿನಿಮಾ ವಿಶೇಷ ಚೇತನರ ಬಗ್ಗೆನೇ ಹೇಳ್ತಕ್ಕಂತಹದ್ದು. ಈ ಎರಡನೇ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ, ಮಗುವಿನ ನಿರೀಕ್ಷೆಯಲ್ಲಿದ್ದಾಳೆ. ಅಲ್ಲಿ ಒಂದು ನಾಯಕನ ಸ್ವಾಗತ, ಇದರ ಪಿಕ್ಚರೈಸೇಷನ್ ಕೂಡ ಆಯಿತು. ವಿಜಯ್ ಭಾಸ್ಕರ್ ಅವರಿಗೆ ಸಮಾಧಾನ ಆಗಲಿಲ್ಲ. ಲಕ್ಷ್ಮೀನಾರಾಯಣ ಬಗ್ಗೆ ಲಕ್ಷ್ಮೀನಾರಾಯಣ ಹತ್ರ ಹೇಳಿದ್ರು, ಇಲ್ಲ ಇಡೀ ಸಿನಿಮಾದ ಸ್ವಾರಸ್ಯನೇ ಹೊರಟೋಗುತ್ತೆ, ಈ ಥರ ಸ್ವಾಗತ ಎಲ್ಲ ಹಾಕಿದ್ರೆ ನೀವು ಏನು ಮಾಡಬಹುದು ಅಂದರು. ಹಾಡು ಹಾಕ್ಬೋದು ಅಂತ. ಲಕ್ಷ್ಮೀನಾರಾಯಣ ಗಾಬರಿ ಆಗಿಬಿಟ್ರು, ನನ್ನ ಸಿನಿಮಾದಲ್ಲಿ ಹಾಡ ಏನು ತಮಾಷೆ ಮಾಡ್ತಾಯಿದ್ರೆ ನೀವು, ಅವೆಲ್ಲ ಆಗಲ್ಲ, ನನಗೆ ಹಾಡು ಬೇಕಾಗಿಲ್ಲ, ನಾನು ಹಾಗೇ ಸಿನಿಮಾನ ಕಲಾತ್ಮಕವಾಗಿ ತೆಗಿತೀನಿ ಅಂತ. ವಿಜಯ್ ಭಾಸ್ಕರ್ ಹೇಳಿದ್ರು, ಇಲ್ಲ ನಾವು ಒಂದು ಹಾಡು ಮಾಡ್ತೀವಿ ನೋಡಿ, ಹಾಡು ಕೇಳಿ, ನೀವು ಹಾಡು ನಿಮ್ಗೆ ಇಷ್ಟ ಆದರೆ ಬಳಸ್ಕೊಳ್ಳಿ, ಇಲ್ಲದಿದ್ದರೆ ನಾವು ಬೇರೆ ಥರ ಮಾಡೋಣ ಅಂತೇಳಿ. ಸರಿ, ಆ ಕಾಲದಲ್ಲಿ ಸ್ಟುಡಿಯೋಗಳು ಬಹಳ ಕಾಸ್ಟ್ಲಿ. ಕನ್ನಡಕ್ಕೆ ಚಿತ್ರರಂಗಕ್ಕೆ ಸ್ಟುಡಿಯೋ ಸಿಕ್ಕೋದೇ ಕಷ್ಟ. ಸಿಕ್ಕಿದ್ರಲ್ಲಿ ರೀಟೇಕು ಎಲ್ಲ ತೊಗೊಂಡ್ರೆ ಅಷ್ಟು ಕಾಲ್ ಶೀಟ್ ಹೊರಟೋಗುತ್ತೆ. ಇದಕ್ಕೆ ಸಾಮಾನ್ಯಕ್ಕೆ ವಾದಿರಾಜ್ ಏನು ಮಾಡೋರು ಅಂದರು, ಒಂದು ಬಿಡದಿ ಮನೆ ಮಾಡೋರು. ಬಿಡದಿ ಮನೆಯಲ್ಲೇ ವಾದಿರಾಜ್ ಅವಾಗಲೇ ಹೇಳೋರು, ಪಿ ಬಿ ಶ್ರೀನಿವಾಸ್, ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಪಿ ಸುಶೀಲ, ಎಸ್ ಜಾನಕಿ, ವಾಣಿ ಜಯರಾಮ್ ಎಲ್ಲರೂ ನಮ್ಮ ಬಿಡದಿ ಮನೆಯಲ್ಲೇ ಬಂದು ಪ್ರಾಕ್ಟೀಸ್ ಮಾಡಿದಾರಯ್ಯ. ಪ್ರಾಕ್ಟೀಸ್ ಮಾಡಿ ಒನ್ ಟೇಕಲ್ಲಿ ಸಂಗೀತನ ಓಕೆ ಮಾಡ್ಕೊಳ್ಳೋರು ಸ್ಟುಡಿಯೋದಲ್ಲಿ. ಈ ಬಿಡದಿ ಮನೆಯಲ್ಲಿ ಬಂದು ಚರ್ಚೆಗೆ ಕೂತಿದ್ದಾರೆ ವಾದಿರಾಜ್, ರಾಜ್ಕುಮಾರ್, ವಿಜಯ್ ಭಾಸ್ಕರ್, ಆರ್ ಎನ್ ಜಿ ಗೋಪಾಲ್. ನಾಲ್ಕು ಜನ ಕೂತು ಏನು ಹಾಡು ಮಾಡಬಹುದು ಅಂತ ಚರ್ಚೆ ಮಾಡ್ತಾಯಿದ್ದಾರೆ. ಚರ್ಚೆ ಮಾಡುವಾಗ ವಿಜಯ್ ಭಾಸ್ಕರ್ ಹೇಳಿದ್ರು, ಕಾಫಿ ಮಾಡ್ತೀನಿ ನಾನು, ಕಾಫಿ ಕುಡಿದ್ರೆ ಏನಾರು ಒಂದು ಐಡಿಯಾ ಬರ್ಬೋದು ಅಂತೇಳಿ. ಆರ್ ಎನ್ ಜಿ ಗೋಪಾಲ್ ಮತ್ತು ವಿಜಯ್ ಭಾಸ್ಕರ್ ಇಬ್ಬರು ಕಾಫಿ ಮಾಡೋದಕ್ಕೆ ಒಳಗಡೆ ಹೋದರು. ಒಳಗಡೆ ಹೋದಾಗ ಒಂದು ಟ್ಯೂನ್ ವಿಜಯ್ ಭಾಸ್ಕರ್ ಉಳಿತು. ಏನು ಅದಕ್ಕೆ ಇದ್ದ ಇನ್ಸ್ಟ್ರೂಮೆಂಟಲ್ಲಿ ಅಂದರೆ ನಿಮ್ಗೆ ಗೊತ್ತಿದೆ, ಕಾಫಿ ಪಾತ್ರೆ, ಒಂದು ಚಮಚ, ಎರಡನ್ನೇ ಇಟ್ಕೊಂಡು ಅವರು ಟ್ಯೂನ್ ಮಾಡ್ತಾ ಹೋದರು. ಜಯ್ ಗೋಪಾಲ್ ಹಾಗೆ ಹಾಡು ಬರೀತಾ ಹೋದರು.
ಹಾಡೊಂದ ಹಾಡುವೆ ನೀ ಕೇಳು ಮಗುವೇ, ಹಾಡು ಹಾಗೆ ಸೃಷ್ಟಿಯಾಯಿತು. ಕಾಫಿ ಆಗೋಷ್ಟರೊಳಗೆ ಹಾಡಾಯಿತು. ಯಾವಾಗಲೂ ವಿಜಯ ಭಾಸ್ಕರ್ ಎರಡೂವರೆ ನಿಮಿಷಕ್ಕೆ ಬರೆದಂಥ ಹಾಡಿದು ಅಂತ ಹೇಳಿ, ಎರಡೂವರೆ ನಿಮಿಷಕ್ಕೆ ಬರೆಯೋದಲ್ಲ, ಫುಲ್ಲು ಟ್ಯೂನ್ ಆಗಿರುವ ಹಾಡಿದು. ಹೊರಗಡೆ ಬಂದ ಕೂಡಲೇ ರಾಜ್ಕುಮಾರ್ ಕೇಳಿದ್ರು, ಹಾಡು ಏನಾದ್ರು ಐಡಿಯಾ ಬಂತ ನಿಮಗೆ ಅಂತ. ಜಯಗೋಪಾಲ್ ಹೇಳಿದ್ರು, ಇಲ್ಲ ಹಾಡು ಐಡಿಯಾ ಅಲ್ಲ, ಹಾಡೇ ಸಿದ್ಧ ಆಗಿಬಿಟ್ಟಿದೆ ಅಂತ. ಸಾಮಾನ್ಯಕ್ಕೆ ಜಯಗೋಪಾಲ್ ಹಾಡು ತೋರಿಸೋರು ಹಾಡು ಹೇಳಿ ಬಹಳ ಎಲ್ಲರಿಗೂ ಬಹಳ ಸಂತೋಷ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಲಕ್ಷ್ಮೀನಾರಾಯಣ ಕೂಡ ಒಪ್ಕೊಂಡ್ರು. ನಿಮಗೆ ಗೊತ್ತಿದೆ 50 ವರ್ಷ ಆಗಿದೆ ಹಾಡು ಸೃಷ್ಟಿಯಾಗಿ, ಇವತ್ತಿಗೂ ಅಜರಾಮರವಾಗಿ ಉಳಿದಿರುವಂಥ ಹಾಡದು. ಈಗಲೂ ನೀವು ಹಾಡನ್ನು ಕೇಳ್ಬೋದು, ಎಷ್ಟು ಕಮ್ಮಿ ವಾದ್ಯವನ್ನು ವಿಜಯ ಭಾಸ್ಕರ್ ಬಳಸಿದ್ದಾರೆ ಅಂತ. ಇದು ವಿಜಯ ಭಾಸ್ಕರ್ಗೆ ಇದ್ದಂಥ ಶಕ್ತಿ. ಇದು ಕಲಾತ್ಮಕ ಸಿನಿಮಾಗಳಿಗೆ ಯಾವ ಥರದ ಹಾಡು ಬೇಕು, ಮೆಲೋಡ್ರಾಮಾ ಆಗದೆ ಹಾಡನ್ನು ಹೇಗೆ ಬಳಸಬೇಕು ಅಂತ. ನಿಮಗೆ ಹಾಡೊಂದ ಹಾಡುವೆ ಆದಮೇಲೆ ನಾಂದಿನಲ್ಲಿ ಇನ್ನೂ ತುಂಬ ಒಳ್ಳೊಳ್ಳೆ ಹಾಡುಗಳು ಸೃಷ್ಟಿಯಾಗಿದೆ. ಉಡುಗೊರೆಯೊಂದ ತಂದ ಇದೆ, ಚಂದ್ರಮುಖಿ ಪ್ರಾಣಸಖಿ ಇದೆ. ಸೊ ಈ ಥರದ 6 ಹಾಡುಗಳು ನಾಂದಿಯಲ್ಲಿ ಬಂತು. ವಿಜಯ ಲಕ್ಷ್ಮೀನಾರಾಯಣ ಯಾವುದಾದ್ರೂ ಒಂದು ಸಂದರ್ಶನದಲ್ಲಿ ಹೇಳೋರು, ದೇವರ್ ಆಲ್ ಮೈ 6 ಸಿನ್ಸ್ ಅಂತೇಳಿ, ನಾನು ಮಾಡಿದ 6 ಪಾಪಗಳು 6 ಹಾಡುಗಳು ಅಂತ ಹೇಳಿದ್ರೆ, ಆದರೆ ಆ ಸಿನಿಮಾ ಗೆದ್ದಿದ್ದೆ ಆ ಹಾಡುಗಳಿಂದ. ವಿಜಯ ಭಾಸ್ಕರ್ ಮತ್ತು ಕಲಾತ್ಮಕ ಚಿತ್ರಗಳ ಹೊಂದಾಣಿಕೆ ಬಹುಶಃ ಇಲ್ಲಿಂದಲೇ ಶುರುವಾಯಿತು ಅಂತ ಹೇಳ್ಬೋದು. ಮುಂದೆ ಅನೇಕ ಜನ ಪಿ ಲಂಕೇಶ್ ಇರ್ಬೋದು, ಈ ಥರದ ಯಾರೇ ಕಲಾತ್ಮಕ ಸಿನಿಮಾ ಮಾಡೋದಕ್ಕೆ ಅಂತ ಹೊರಟ್ರೆ ಮೊದಲು ಕರೀತಾ ಇದ್ದಿದ್ದು ವಿಜಯ ಭಾಸ್ಕರ್ನ. ಯಾಕೆ ಅಂತಂದರೆ ಇಡೀ ಸಿನಿಮಾವನ್ನು ಎತ್ತಿ ನಿಲ್ಲಿಸುವಂಥ ಹಾಡುಗಳು ವಿಜಯ ಭಾಸ್ಕರಿಗೆ ಗೊತ್ತಿತ್ತು. ಇನ್ನೊಂದು ಬಹಳ ಅದ್ಭುತವಾದ ಲಕ್ಷ್ಮೀನಾರಾಯಣ ಸಿನಿಮಾ ಉಯ್ಯಾಲೆ. ಉಯ್ಯಾಲೆನಲ್ಲಿಯೂ ಹಾಗೆ, ಉಯ್ಯಾಲೆನಲ್ಲಿ ಅವಳ ಮನಸ್ಸಿನ ಗೊಂದಲವನ್ನು ಹೇಳಬೇಕು, ಇದಕ್ಕೊಂದು ಹಾಡು ಬೇಕು. ಇದು ದೋಣಿಯೊಳಗೆ ನಾನು, ಕರೆಯ ಮೇಲೆ ನೀನು ಅಂತ ಒಂದು ಹಾಡನ್ನು ಆರ್ ಎನ್ ಜಯಗೋಪಾಲ್ ಬರೆದ್ರು, ವಿಜಯ ಭಾಸ್ಕರ್ ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ರು. ಬಹಳ ಜನಪ್ರಿಯವಾದಂಥ ಹಾಡಿದು. ಸೊ ಈ ಉಯ್ಯಾಲೆಯಲ್ಲಿ ಕೂಡ ಅತ್ಯಂತ ಜನಪ್ರಿಯವಾದ ಹಾಡುಗಳನ್ನು ಕೊಟ್ಟರು. ಇದಾದ ಮೇಲೆ ಮುಯಿ ಬಂತು, ಮುಕ್ತಿ ಬಂತು. ಈ ಸಿನಿಮಾಗಳಲ್ಲಿ ಹಾಡುಗಳಿರಲಿಲ್ಲ, ಆದರೆ ವಿಜಯ ಭಾಸ್ಕರ್ ಅವರ ಸಂಗೀತ ಈ ಸಿನಿಮಾವನ್ನು ಹಿಡಿದಿಟ್ಟಿತ್ತು. ಲಕ್ಷ್ಮೀನಾರಾಯಣ ಅವರು ಹೇಳ್ಕೊಂಡಿದ್ದಾರೆ, ನನ್ನ ಸಿನಿಮಾ ಗೆದ್ದಿದ್ರೆ ಅದರ ಬಹಳ ದೊಡ್ಡ ಕ್ರೆಡಿಟ್ ಸಿಗಬೇಕಾಗಿದ್ದು ವಿಜಯ ಭಾಸ್ಕರ್ಗೆ ಅಂತೇಳಿ. ಇನ್ನು ವಿಜಯ ಭಾಸ್ಕರನ್ನ ಬಹಳ ಅದ್ಭುತವಾಗಿ ಬಳಸ್ಕೊಡುವಂತಹ ನಿರ್ದೇಶಕರು ಗೀತಾಪ್ರಿಯ. ನಾನು ಗೀತಾಪ್ರಿಯ ಅವ್ರ ಬಗ್ಗೆ ಈಗಾಗಲೇ ಸಂಚಿಕೆ ಮಾಡಿರೋದರಿಂದ ತುಂಬ ವಿಶೇಷವಾಗಿ ಹೇಳಲ್ಲ, ಆದರೆ ಕೆಲವು ಮುಖ್ಯವಾದ ಘಟನೆಗಳನ್ನು ಹೇಳಬೇಕು. ನಾನು ನಿಮಗೆ ಆಗಲೇ ಹಿಂದೆ ಹೇಳಿದ ಹಾಗೇ ಗೀತಾಪ್ರಿಯ ಅವರನ್ನು ಚಿತ್ರರಂಗಕ್ಕೆ ಕರೆತಂದವರೇ ವಿಜಯ ಭಾಸ್ಕರ್. ಅವರು ಕಬ್ಬನ್ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಿದ್ದವರನ್ನು, ಇಲ್ಲ ನಿಮಗೆ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಭಾಗ್ಯಚಕ್ರ ಸಿನಿಮಾ ಮೂಲಕ ಗೀತಾಪ್ರಿಯ ಅವರಿಗೆ ಅವಕಾಶ ಕೊಟ್ಟು ಅವರು ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನಿಲ್ಲೋದಕ್ಕೆ ಶುರು ಮಾಡಿದ್ರು. ಗೀತಾಪ್ರಿಯ ಅವರೇ ಒಂದು ಕಥೆಯನ್ನು ಮಾಡಿ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ಸಂಗೀತ ಕೊಡ್ತೀನಿ ಅಂತ ಹೇಳಿದವರು ವಿಜಯ ಭಾಸ್ಕರ್. ಮಣ್ಣಿನ ಮಗ ಸಿನಿಮಾಕ್ಕೆ ಬಹಳ ಅದ್ಭುತವಾದ ಸಂಗೀತವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಇದೇನು ಸಭ್ಯತೆ, ಇದೇನು ಸಂಸ್ಕೃತಿ, ಈ ಹಾಡಿನ ಸನ್ನಿವೇಶ ನಿಮಗೆಲ್ಲರಿಗೂ ನೆನಪೇ ಇರುತ್ತೆ. ಆಧುನಿಕವಾದ ಒಂದು ಕ್ಲಬ್ನಲ್ಲಿ ಆ ಸಿನಿಮಾದ ನಾಯಕ ರಾಜ್ಕುಮಾರ್ಗೆ ಅವಮಾನ ಮಾಡಿದಾಗ ನಾಯಕಿ ಕಲ್ಪನಾ ಮೈಕ್ನ ಮುಂದೆ ಬಂದು ಈ ಹಾಡನ್ನು ಹೇಳ್ತಾಳೆ. ಈ ಹಾಡು ಶುರುವಾಗುವುದಕ್ಕೆ ಮುಂಚೆ ಒಂದು ಸಣ್ಣ ಸೈಲೆನ್ಸ್ ಇದೆ, ಸುಮಾರು 10 ಸೆಕೆಂಡ್ಗಳಷ್ಟು ಏನೂ ಇಲ್ಲ. ಆಮೇಲೆ ಅವಳು ಇದೇನು ಸಭ್ಯತೆ ಹಾಡನ್ನು ಶುರು ಮಾಡ್ತಾಳೆ. ನಿರ್ಮಾಪಕರಿಂದ ಹಿಡಿದು ಎಲ್ಲರಿಗೂ ಆತಂಕ. 10 ಸೆಕೆಂಡ್ ಸೈಲೆನ್ಸ್ ಇದ್ದರೆ ಜನ ಕಲ್ಲೊಡಿತಾರೆ, ಗಲಾಟೆ ಮಾಡ್ತಾರೆ, ಇದು ಈ ಥರ ಮಾಡೋಕ್ಕಾಗಲ್ಲ ಅಂತಾರೆ. ವಿಜಯ ಭಾಸ್ಕರ್ಗೆ ಬಹಳ ನಂಬಿಕೆ ಇತ್ತು, ಗೀತಾಪ್ರಿಯವ್ರ ಜೊತೆಗೆ ನಿಂತವರಲ್ಲಿ ವಿಜಯ ಭಾಸ್ಕರ್. ಇಲ್ಲ ನೀವು ಈ ಥರದೊಂದು ಸೈಲೆನ್ಸ್ ಕೊಡೋದ್ರಿಂದಲೇ ಹಾಡಿಗೆ ಬಹಳ ಮಹತ್ವ ಬರುತ್ತೆ ಅಂತ. ಬಹಳ ಅದ್ಭುತವಾಗಿ ಈ ಹಾಡನ್ನು ವಿಜಯ ಭಾಸ್ಕರ್ ಕಂಪೋಸ್ ಮಾಡಿದ್ದಾರೆ, ಇವತ್ತಿಗೂ ಜನಪ್ರಿಯವಾಗಿದೆ. ಹಾಡಿನ ಅಂತರ ಅರ್ಥವನ್ನು ಹಿಡಿಯುವಂಥ ಸಂಗೀತವನ್ನು ಅವರು ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಬರೆಯದ ಕೈಗಳು ಬರೆಯುತ್ತಿರ್ಬೋದು, ಭಗವಂತ ಕೈ ಕೊಟ್ಟ ಇರ್ಬೋದು, ಅಳುತ್ತಿದೆ ಮಾನವತೆ ಇರ್ಬೋದು, ಬಹಳ ಅದ್ಭುತವಾದಂಥ ಹಾಡು. ಈ ಎಲ್ಲ ಹಾಡುಗಳನ್ನು ಸುಮಾರು 10 ದಿನದಲ್ಲಿ ವಿಜಯ ಭಾಸ್ಕರ್ ಮಾಡಿ ಸಿನಿಮಾ ಆಗುವಾಗ ಕೂಡ ಜೊತೆಗಿದ್ದು ಇದನ್ನು ತುಂಬ ಅದ್ಭುತವಾಗಿ ಕಟ್ಕೊಟ್ರು. ಆಮೇಲೆ ಗೀತಾಪ್ರಿಯ ಅವರು ಹೇಳಿದಾಗೆ ನೀವು ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಈ ಸಿನಿಮಾದ ಹಾಡುಗಳು ಮಾತ್ರ ಅಲ್ಲ, ಇದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಕೂಡ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಬಹಳ ರೂಪುಗೊಂಡಂತಹ ಸಿನಿಮಾ ಅದು. ಇದು ಆದ ಮೇಲೆ ನಾರಿ ಮುನಿದರೆ ಮಾರಿ ಇನ್ನೊಂದು ಬಹಳ
ಗೀತಪ್ರಿಯ ವಿಜಯ ಭಾಸ್ಕರ್ ಅವರ ಕಾಂಬಿನೇಷನಲ್ಲಿ ಬಂದಂಥ ಅದ್ಭುತವಾದ ಸಿನಿಮಾ. ಇದರಲ್ಲಿ ಎರಡು ಬಹಳ ಇಂಟ್ರೆಸ್ಟಿಂಗ್ ಸಾಂಗ್ ಇದೆ. ಒಂದು ಮೀರಾ ಭಜನ್ ಶೈಲಿಯ ಒಂದು ಹಾಡು ಬೇಕು ಅಂತ ಹೇಳುವುದು ನಿರ್ದೇಶಕ ಗೀತಪ್ರಿಯವರ ಅಪೇಕ್ಷೆಯಾಗಿತ್ತು. ಅದಕ್ಕೆ ಸರಿಯಾಗಿ ಇವರು ಗೋಪಿ ಲೋಲ ಹೇ ಗೋಪಾಲ ಹಾಡನ್ನು ವಿಜಯ ಭಾಸ್ಕರ್ ಕಂಪೋಸ್ ಮಾಡ್ತಾರೆ. ಅವರಿಗೆ ಬಾಲಿವುಡ್ನಲ್ಲಿ ಕೂಡ ಕೆಲಸ ಮಾಡಿದ್ದರಿಂದ ಅವರಿಗೆ ಆ ಹಿಂದೂಸ್ತಾನಿಯ ಪಲ್ಕುಗಳು ಮತ್ತು ಇದರ ಸ್ವರೂಪವನ್ನು ಹಿಡಿಯೋದಕ್ಕೆ ಬಹಳ ಅದ್ಭುತವಾಗಿ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ನರಸಿಂಹರಾಜಿಗೊಂದು ಹಾಡಿದೆ ಇದರಲ್ಲಿ, ನಮ್ಮೂರಿನಲ್ಲಿ ನಾನೊಬ್ಬನೇ ಜಾಣ ಅಂಥೇಳಿ. ಇದನ್ನು ಕಾಮಿಕ್ ಎಲಿಮೆಂಟನ್ನು ವಿಜಯ ಭಾಸ್ಕರ್ ಬಹಳ ಗಂಭೀರವಾದ ಸಂಗೀತ ಮಾತ್ರ ಕೊಟ್ಟಿದ್ದಾರೆ ಅನ್ನೋರಿಗೆ ಈ ಹಾಡು ಬಹಳ ಉದಾಹರಣೆ. ಇದು ತುಂಬ ಅದ್ಭುತವಾದ ಗೀತೆ. ಇದು ಮಾತೆಯ ಮಮತೆಯ ರೂಪಗಳೇ ಅಂತ ಒಂದು ಹಾಡಿದೆ ಇದರಲ್ಲಿ. ಆ ಥರದ ನಾರಿ ಮುನಿದರೆ ಮಾರಿ ಕೂಡ ಇನ್ನೊಂದು ಬಹಳ ವಿಭಿನ್ನವಾದಂತಹ ಸಂಗೀತವನ್ನು ಕೊಟ್ಟಂತಹ ಸಿನಿಮಾ ಅದು. ಆಮೇಲೆ ಗೀತಾಪ್ರಿಯ ಅವರ ಒಂದು ಬಹಳ ವಿಶಿಷ್ಟವಾದಂಥ ಸಿನಿಮಾ ಬೆಸುಗೆ, ಅಶ್ವಿನಿ ಅವರ ಕಾದಂಬರಿ ಆಧಾರಿತ. ಈ ಸಿನಿಮಾ ಮಾಡುವಾಗಲೇ ಗೀತಾಪ್ರಿಯ ವಿಜಯ ಭಾಸ್ಕರ್ಗೆ ಹೇಳಿದರು, ನೀವು ನನ್ನ ಜೊತೆಗೆ ಇರಬೇಕು ಅಂತೇಳಿ. ಸಾಮಾನ್ಯಕ್ಕೆ ವಿಜಯ ಭಾಸ್ಕರ್ಗೆ ಒಂದು ಬಹಳ ದೊಡ್ಡ ಹೆಗ್ಗಳಿಕೆ ಇದ್ದಿದ್ದು ಏನು ಅಂದರೆ ಟೈಟಲ್ ಸಾಂಗ್ಗಳನ್ನು ಮಾಡಲ್ಲಿ ಅವರು ಬಹಳ ಪ್ರಸಿದ್ಧರು ಅಂಥೇಳಿ. ಇದರಲ್ಲೊಂದು ಟೈಟ್ಲ್ ಸಾಂಗ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ, ಬೆಸುಗೆ ಬೆಸುಗೆ. ಆ ಕಾಲದಲ್ಲಿ ಈ ಹಾಡು ಬಂದರೆ ಎಷ್ಟು ಸಲ ಬೆಸುಗೆ ಅಂತ ಬರುತ್ತೆ ಅಂತ ಹೇಳಿ ಒಂದು ಹುಡುಕಾಟದ ಕೆಲಸವನ್ನು ಮಾಡ್ತಾಯಿದ್ರು. ಆಮೇಲೆ ವಿಜಯ ಭಾಸ್ಕರ್ ಅವರಿಗೆ ಒಂದು ಬಹಳ ದೊಡ್ಡ ಹೆಗ್ಗಳಿಕೆ ಇದೆ. ಏನು ಅಂದರೆ ಅನೇಕ ಗಾಯಕಿಯರನ್ನು ಅವರು ಪರಿಚಯ ಮಾಡಿಕೊಟ್ಟವರು. ಬಿ ಕೆ ಸುಮಿತ್ರ ಇರ್ಬೋದು, ಬೆಂಗಳೂರು ಲತಾ ಇರ್ಬೋದು, ಬಿ ಆರ್ ಛಾಯ ಇರ್ಬೋದು, ಕಸ್ತೂರಿ ಶಂಕರ್ ಇರ್ಬೋದು, ಇವರನ್ನೆಲ್ಲ ಪರಿಚಯಿಸಿದವರು ವಿಜಯ ಭಾಸ್ಕರ್. ಅದೇ ರೀತಿಯಲ್ಲಿ ಅನೇಕ ಗೀತರಚನೆಕಾರರನ್ನು ವಿಜಯ ಭಾಸ್ಕರ್ ಪರಿಚಯ ಮಾಡಿದ್ದಾರೆ. ಬೆಸುಗೆ ಸಿನಿಮಾ ಮೂಲಕ ವಿಜಯ ಭಾಸ್ಕರ್ ಪರಿಚಯ ಮಾಡಿದ ಗೀತರಚನೆಕಾರರು ಶ್ಯಾಮ್ ಸುಂದರ್ ಕುಲಕರ್ಣಿ. ಯಾವ ಹೂವು ಯಾರ ಮುಡಿಗು ಅಂತ ಹೇಳಿ ಹಾಡನ್ನು ಶ್ಯಾಮ್ ಸುಂದರ್ ಕುಲಕರ್ಣಿ ಬರೆದರು. ಇದು ಕೂಡ ಬಹಳ ಪ್ರಸಿದ್ಧವಾದಂತಹ ಸಿನಿಮಾ ಆಗಿ ಮೂಡಿಬಂತು. ಅದೇ ರೀತಿಯಲ್ಲಿ ಯಾವ ಜನ್ಮದ ಮೈತ್ರಿ, ಗೀತಪ್ರಿಯ ಮತ್ತು ವಿಜಯ ಭಾಸ್ಕರ್ ಕಾಂಬಿನೇಷನ್ನಲ್ಲಿ, ಅದರಲ್ಲಿ ಜ್ಯೋತಿ ಕಿರಣ ಕಂಡೆ ಅಂತ ಒಂದು ಹಾಡಿದೆ, ಬಹಳ ಪ್ರಸಿದ್ಧವಾದಂತಹ ಹಾಡದು. ಮತ್ತು ಆ ಹಾಡಿನಲ್ಲಿ ಅವರು ವೀಣೆಯನ್ನು ಬಳಸಿರೋ ಕ್ರಮ ಬಹಳ ಭಿನ್ನವಾಗಿದೆ. ಇನ್ನೊಂದು ಬಹಳ ಮರೆಯಲಾರದಂತಹ ಸಿನಿಮಾ ಭೂಪತಿ ರಂಗ. ಇದರಲ್ಲಿ ಒಂದು ಹಕ್ಕಿಯು ಹಾರುತ್ತಿದೆ ಅಂತೊಂದು ಹಾಡು ಬಹಳ ಪ್ರಸಿದ್ಧವಾದ್ದು. ಇನ್ನೊಂದು ನಾಗರಿಕ ಮಾನವ ಅಂಥದ್ದು, ಸ್ವತಃ ಗೀತಪ್ರಿಯವರಿಗೂ ಬಹಳ ಪ್ರಿಯವಾದಂತಹ ಹಾಡದು. ಸ್ವಲ್ಪ ಇದೇನು ಸಭ್ಯತೆಯ ಶೈಲಿಯಿಂದ ಬೇರೆ ಥರದಲ್ಲಿ ಹಾಡನ್ನು ಸೃಷ್ಟಿ ಮಾಡಿ ಯಶಸ್ಸನ್ನು ಗಳಿಸಿದಂಥವ್ರು. ಹೀಗೆ ವಿಜಯ ಭಾಸ್ಕರ್ ಮತ್ತು ಗೀತಾಪ್ರಿಯ ಅವರು ಬಹುತೇಕ ಸಿನಿಮಾಗಳಿಗೆ ಅವರು ಸಂಗೀತ ನಿರ್ದೇಶನ ಕೊಟ್ಟಿದ್ದಾರೆ. 2003 ಗೀತಾಪ್ರಿಯ ಅವರು ನಿರ್ದೇಶನ ಮಾಡಿದಂತಹ ಕೊನೆಯ ಸಿನಿಮಾ ಶ್ರಾವಣ ಸಂಭ್ರಮಕ್ಕೆ ಕೂಡ ವಿಜಯ ಭಾಸ್ಕರ್ ಸಂಗೀತ ಕೊಟ್ಟಿದ್ದರು. ವಿಜಯ ಭಾಸ್ಕರ್ ಇದನ್ನು ಬಹಳ ತಮಾಷೆಗಿಡೋರು, ಅವ್ರ ಮಣ್ಣಿನ ಮಗದಿಂದ ಶ್ರಾವಣ ಸಂಭ್ರಮದವರಿಗೆ. ಅವ್ರ ಮೊದಲನೇ ಸಿನಿಮಾಕ್ಕೂ ವಿಜಯ ಭಾಸ್ಕರ ಸಂಗೀತ ಕೂಡ ನಿರ್ದೇಶನ ಮಾಡಿದ್ದು, ಕೊನೆ ಸಿನಿಮಾ ಕೂಡ ವಿಜಯ ಭಾಸ್ಕರ ಸಂಗೀತ ನಿರ್ದೇಶನ ಮಾಡಿದ್ದು. ಈ ರೀತಿಯಲ್ಲಿ ವಿಜಯ ಭಾಸ್ಕರ್ ಮತ್ತು ಗೀತಾಪ್ರಿಯ ಅವರ ಕೊಡುಗೆ ಕನ್ನಡಕ್ಕೆ ಬಹಳ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಿದೆ. ಈ ಥರದ ಕೊಡುಗೆಯನ್ನು ಇನ್ನೂ ಅನೇಕ ನಿರ್ದೇಶಕರ ಜೊತೆಗೆ ವಿಜಯ ಭಾಸ್ಕರ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಮರೀಲೇಬಾರದಂತಹ ಹೆಸರು ಪುಟ್ಟಣ್ಣ ಕಣಗಲ್. ಅವರಿಬ್ಬರು ಬಹಳ ಆತ್ಮೀಯ ಸ್ನೇಹಿತರು ಕೂಡ. ಮುಂದಿನ ಸಂಚಿಕೆಯಲ್ಲಿ ವಿಜಯ ಭಾಸ್ಕರ್ ಮತ್ತು ಪುಟ್ಟಣ್ಣ ಕಣಗಲ್ ಅವರ ಸಂಬಂಧದ ಬಗ್ಗೆ ನಾನು ಮಾತಾಡ್ತೀನಿ.